ಅಂದು ನೀನಿಂತ ಕೆಟ್ಟ ಗಳಿಗೆಯಲ್ಲಿ ಮನೆ ಬಿಟ್ಟು ನನ್ನನ್ನು ಕೈ ಬಿಟ್ಟು ಕೊಲೆಗಾರುತ್ತೇನಾದೆಯ. ತಂದೆ ತಾಯಿ ಇಲ್ಲದ ನಾನು ತಂದೆಯ ಪೋಷಣೆಯಲ್ಲಿ ಬೆಳೆದು ನಿಂತೆ. ಆದರೆ ನನ್ನ ತಂದೆಯು ನನ್ನಿಂದ ದೂರವಾಗಿ ಬಿಟ್ಟ. ಇದ್ದ ಆಸ್ತಿ ಅಲ್ಲ ಆ ಪಾಪಿ ರುದ್ರೀಗೌಡನ ಪಾಲಾಗಿ ಹೋಯ್ತು. ಈ ನಿನ್ನ ಮಗಳನ್ನು ಕನಸಿನಲ್ಲಿ ಬಂದಾದ್ರೂ ಮನ್ಸಾರೆ ಕಾಪಾಡು ತಂದೆ, ಮನ್ಸಾರೆ ಕಾಪಾಡು. ನಿನ್ನ ಹೆತ್ತಪ್ಪ ಕನಸಿನಲ್ಲಿ ಬಂದು ಕಾಪಾಡಲು ಸಾಧ್ಯವೇ ಯಮನ? ಯಾರವರು? ಭಯ ಪಡಬೇಡ ಯಮನ, ನಾನು ಬೇರೆ ಯಾರೂ ಅಲ್ಲ, ರುದ್ರೇಗೌಡನ ಆಯಿಲ್ ಮಿಲ್ ಮ್ಯಾನೇಜರ್ ನಾಗರಾಜ್ ಅಂತ. ಹೌದು, ಇಲ್ಲಿ ತನಕವೇಕೆ ಬಂದಿತ್ತು ನಿಮ್ಮ ಆಗಮನ? ಅಗತ್ಯವಿದ್ದಲ್ಲಿ ಆಗಮಿಸಬೇಕಾಗುತ್ತದೆ ಯಮನ. ಕಾರ್ಗತ್ತಲ್ಲಿ ಬಿದ್ದು ಸಾಯುತ್ತಿರುವ ಈ ನಿನ್ನ ಬದುಕನ್ನು ಮಣ್ಣಿನಿಂದ ನಿರ್ಮಿಸಬೇಕೆಂದು ಬಂದೆ. ಅನದಾಸೆಗಾಗಿ ಮಾನ ಕಳೆದುಕೊಂಡು ಶ್ರೀಮಂತರ ಸೊತ್ತಾಗಿ ಬಿದ್ದುವ ಸಾಯುವ ಹೇಡಿಯನ್ನೆಲ್ಲ ಈ ಯಮನ. ಮಿಸ್ಟರ್ ನಾಗರಾಜ್, ಬ್ರಹ್ಮ ಸೃಷ್ಟಿಸಿದ ಆಕಾಶ ಭೂಮಿಗಳಂತರಿವಿದ್ದರು ಲವಲವಿಕೆಯಿಂದ ಜೀವನ ನೋಕ್ಕುತ್ತೇನೆ ವಿನಃ ನಿಮ್ಮಂತವರ ಹಣದ ಕುತಂತ್ರದ ಯಂತ್ರಕ್ಕೆ ಸಿಗಲಾರೆ. ಯಮುನಾ, ಸೃಷ್ಟಿ ನೇಮದ ಸಂಕಲ್ಪಗೊಳಗಾಗಿ ನಿನ್ನ ಭವಿಷ್ಯವನ್ನು ಬರಲಾಯಿಸಿಕೊಳ್ಳಬೇಡ. ಇಡೀ ಬ್ರಹ್ಮಾಂಡವನ್ನೇ ತನ್ನ ಹೆಡೆಯಲ್ಲಿ ಹೊತ್ತು ನಿಂತಿರುವ ಈ ಚಲುವ ನಾಗರಾಜನ ಸತಿ ಆಗಿ ತಿಪ್ಪೆಯಲ್ಲಿ ಬಿದ್ದಿರುವ ಈ ನಿನ್ನ ಸಂಸಾರವನ್ನು ಉಪ್ಪರಿಗೆ ಮೇಲೆ ತಂದುಕೋ. ಎಲ್ಲ ನಿನ್ನ ಈ ಸತಿ ಸ್ಥಾನವನ್ನು ತಿರಸ್ಕರಿಸಿ ಬೇರೆ ಯಾವನಾದರೂ ನಿನ್ನ ಗಂಡನಾದಲ್ಲಿ ಅಂದೆ ನೀ ನನ್ನ ಕೈಯಲ್ಲಿ ರಂಡಿ ಆಗುವುದು ಖಂಡಿತ. ಬಂಡ ಗೆಟ್ಟ ಗಂಡಸೆ, ಮನಸ್ಸಿಲ್ಲದ ಒಂದು ಹೆಣ್ಣನ್ನು ಒತ್ತಾಯಿಸಿ ಮದುವೆ ಆಗುತ್ತಾನೆಂದು ಹೇಳುವ ನೀನ್ಯಾವ ಹೇಡಿಗಳ? ಪಂಡ ಪ್ರಚಂಡನಾಗಿ ಗಂಡುಗಳಲ್ಲಿ ವೀರ ಪುರುಷ ರಾಮನ ಶಕ್ತಿ ಮೀರಿಸುವ ನನಗೆ ಹೇಡಿಗಂಡಸೆಂದು ಉತ್ತರಿಸುವ ಕಂಡ ಹೆಣ್ಣ ಶೀಲವನ್ನುಂಡು ರಂಡೆತನ ಮಾಡಿರೋಣ ಈ ನಾಗರಾಜ. ಲೇ ಯಮನಿ, ಸಂಪಿಗೆ ಅಂತಿರುವ ಈ ನಿನ್ನ ಶೀಲ, ಬಂಡೆ ಹಣ್ಣಿಂತಿರುವ ಈ ನಿನ್ನ ತುಟಿಯನ್ನು ಕಚ್ಚಿ ಹಂಬಲಿಸಿ ತೀರಿಸಿಕೊಳ್ಳದೆ ಬಿಡಲಾರಿ. ದೂರ ಸರಿದು ನಿಂತು ಮಾತನಾಡೋ ನರ ಪಶುವೆ. ಕಂಡ ಹೆಣ್ಣಿನ ಶೀಲವಂತೆ ಇವಳೆಂದು ಬಂಡ ಗೆಟ್ಟವಳೆಂದು ತಿಳಿದುಕೊಂಡಿರುವೆಯೋ? ಚಂಡಿ ಚಾಮುಂಡಿ ಅವತಾರದವನ್ನು ಧರಿಸಿ ಈ ನಿನ್ನ ಚಂಡನ್ನು ಕಡಿದು ಹಾಕುವೆ, ಎಚ್ಚರವಾಗಿರೋ. ಯಮನಿ, ನನಗೆ ಎಚ್ಚರ ಹೇಳುವ ಹುತ್ತ ಚಂದ್ರುವಿನ ಮಗಳೇ, ಚಂಡಿ ಅವತಾರ ತಾಳಿದ ಶಿವಶಂಕನ ಕೊರಳಿಗೆ ಮೆಚ್ಚಿಕೊಂಡಿರು ನೀ ನಾಗರಾಜ. ನಿನ್ನಂತ ಇಡೀ ಬ್ರಹ್ಮಾಂಡ ತನ್ನ ಹೊತ್ತುಕೊಂಡಿರುವ ರತ್ನ ಹಳ್ಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಈ ವಿಷ ನಾಗೇಶನಿಗೆ ಎತ್ತರ ವಹಿಸಿ ಮಾತನಾಡುವ. ನಿನ್ನಂತ ನರಕದ ನಾಯಿ ಜಾತಿಗೆ ಹೆಣ್ಣಿಗೆ ಸ್ಥಾನ ಕೊಟ್ಟವನಿಗೆ ನಾಗರಾಜ. ನಿನ್ನ ಲಿಂಗನ ಕೊಟ್ಟು ಒಪ್ಪಿಕೋಯಿ ನನ್ನ ರಾಜನಂದು ಎಲ್ಲವಾದಲ್ಲಿ ಗರತಿಯಾಗಿ ಬಾಳುವ ಈ ಪ್ರಪಂಚದಲ್ಲಿ
ಪ್ರಪಂಚದ ಪರಮಾತ್ಮವನ್ನು ಅರೆತು ಬೆರೆತ ಹೆಣ್ಣಿಗೆ ನಿನ್ನಂತವನ ತತ್ವ ಪ್ರದೇಶ ನನಗೆ ಬೇಕಾಗಿಲ್ಲ ನಾಗರಾಜ್. ಹೆಣ್ಣು ತಾ ಬಯಸಿದ ಗಂಡಿನ ಕೈ ಹಿಡಿದು ಜಗದ ಕಣ್ಣಾಗುತ್ತಾಳೆ ವಿನಃ ನಿಮ್ಮಂತ ಕಾಮುಕರ ಸೆಳೆತಕ್ಕೆ ಸಿಕ್ಕು ಮಣ್ಣಾಗುವುದಿಲ್ಲ. ಹೆಚ್ಚಿಗೆ ಬಾಯ್ ಬಿಚ್ಚದೆ ಸುಮ್ನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಯಮನ. ಈ ದಟ್ಟವಾದ ಕಾಡಡಿವಿಯಲ್ಲಿ ನೀ ತೊಟ್ಟ ಬಟ್ಟೆಯನ್ನು ಬಿಸಾಕಿ ಯಾರು ಮುಟ್ಟದ ಈ ನಿನ್ನ ಮಡಿಕೆಯನ್ನು ಒಡೆದು ಚೂರಾಗಿಸಕ್ಕೆ ಬಂದಿರುವೆ. ಅದು ನಿನ್ನಂತವನಿಗೆ ಎಂದಿಗೂ ಸಾಧ್ಯವಿಲ್ಲ ಅಂತ ತಿಳಿದುಕೋ. ಸಾಧ್ಯವಿರದಿದ್ದರೆ ಗದ್ದುಗನೇರಿ ಗುದ್ದು ಸೀಳುವೆ ಈ ನಿನ್ನ ಶರೀರವನ್ನು. ಯಮನ, ಕಾಲ ಯಮರಾಜನ ಬೆಂಡಿ ಕೊಟ್ಟಿಕೊಂಡಿರುವ ಈ ನಾಗರಾಜನಿಗೆ ವಾದಿಸುತ್ತರವಲ್ಲ. ಸೊಮ್ಮನೆ ಮೈ ಒಪ್ಪಿಕೋ ಈ ಮನ್ಮಥನನ್ನು. ಮನ್ಮಥ, ಮೊದಲು ಸ್ವಲ್ಪ ನೀನು ಲೋಕಜ್ಞಾನದ ಅರಿವು ಮಾಡಿಕೋ, ಆಮೇಲೆ ಮಂದಿರಕ್ಕೆ ಹೋಯುವಂತೆ. ಹೆಣ್ಣು ಏನೆಂದು ಯೋಚಿಸದೆ ನೀನು ನನ್ನನ್ನು ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನಾನು ಮೆಟ್ಟಿರುವ ಹರಕು ಎಚ್ಚರವಾಗಿರು. ದುಷ್ಟಲವಾಲಿ ಯಮಣಿ, ಈ ಜಟ್ಟಿಗೆ ರಾಯನನ್ನು ಮೆಟ್ಟಿ ಪೆಟ್ಟು ಹಾಕುವ ಧೈರ್ಯನಿಗಿದೆ ಎಂದಾಗ ದ್ರೌಪದಿಯಂತೆ ನಿನ್ನ ಸ್ಥೀಲ ಅಪಹರಣ ಮಾಡಿ ನಿನ್ನ ಮಡಿಕೆನ ಒಡೆ ಚೂರಾಕ್ಷೆ ಬಂದಿರುವೆ. ಹೆಣ್ಣನ್ನು ಕಾಣದ ಶಾನವೇ, ನಾಯಂತೆ ಹಾಗೆ ಕೂಗಾಡಿ ಬಿಕ್ಕುತ್ತಾ ಇರುವೆ. ದ್ರೌಪದಿಯ ವಸ್ತ್ರಪ್ರಾಣ ಮಾಡಿದ ಆ ದುಶ್ಯಾಸನ ಸತ್ತನೆಂದು ನಿನಗೆ ನೆನಪಿಲ್ಲವೇ? ಆ ಸೀತೆಯನ್ನು ಹೊತ್ತೊಯ್ದ ಆ ರಾವಣ ಸತ್ತನೆಂದು ನಿನಗೆ ನೆನಪಿಲ್ಲವೇನೋ? ಅದರಂತೆ ನನ್ನ ವಸ್ತ್ರಪ್ರಾಣ ಮಾಡಲು ಬಂದಿದ್ದೆ ನಿಜವಾದ್ರೆ ನೀನೇನಾಗುತ್ತೆ ಅಂತ ಸ್ವಲ್ಪ ವೇದಾಂತ ಹೇಳುವ ದಡ್ಡರಂಡಿ. ಓ ರಾವಣ ದುಶ್ಯಾಸನಂತೆ ನಾನೇನು ನಪುಂಸಕನಲ್ಲ ಈ ನಾಗರಾಜ. ಸೇಡಿಯ ಕಡಿವಾಣ ಹಾಕಿದ್ದನ್ನು ಎಡಗಾಲಿಲಿ ಒದ್ದು ಹಾಕಿ ಪೆದ್ದ ರಂಡಿ ಆದ ನಿನ್ನ ಬಂಡತನ ನಿಲ್ಲಿಸುವುದೇ ನನ್ನ ಬಲವಾದ ಛಲ. ನಾಗರಾಜ್, ದಯವಿಟ್ಟು ನನ್ನನ್ನು ನಿನ್ನ ತಂಗಿ ಅಂತ ತಿಳಿದುಕೊಂಡು ಬಿಟ್ಟು ಕಾಮದಿಂದ ಕುಂಪಿ ನಿಂತಿರುವ ಈ ನಾಗರಾಜನಿಗೆ ತಂಗಿ ನೀನೇ ತಂಗಿಲೇ? ಲೇ ಹಲ್ಕಡ್ ಸುಳೆ ಮಗನೇ ನಾಯ, ಮೊದಲು ಕೈ ಬಿಡೆ ಬಡ ಹುಡುಗಿಯ ಸೆರಗನ್ನು. ನನ್ನ ಈ ಸೇಡಿನ ಹೋರಾಟದಲ್ಲಿ ಅಡ್ಡಾಯಿಸಿ ಬಂದಿರುವ ನೀನೇ ಅವಳೇ? ಕಾಮದಿಂದ ಕೋಪಿ ನಿಂತು ಬಡ ಹೆಣ್ಣಿನ ಮಾನ ಪ್ರಾಣ ತೆಗೆಯಲು ಯತ್ನಿಸುವ ನಿಮ್ಮಂತ ಬಂಡ ಶ್ರೀಮಂತರ ಸಿರ ಕಡೆಯಲು ಬಂದ ನಿನ್ನ ಪಾಲಿನ ಯಮಧರ್ಮ. ಯಮಧರ್ಮ ಲೇ ಶಕ್ತಿ, ಬಡ ಹೆಣ್ಣಿನ ಮಾನ ಪ್ರಾಣ ಕಾಪಾಡಲು ಬಂದಿರುವ ಲೇ ಬಿಡಾಡಿ ನನ್ನ ಮಗನೇ, ನಾನು ಯಾರು? ಗೌಡನ ಬಲಗೈ ಆಗಿರುವ ನನ್ನನ್ನು ವೈರತು ಸಾಧಿಸುವುದು ತರವಲ್ಲ. ಲೇ ಗೌಡನ ಮನೆ ಅಂಜಲ ತಿಂದು ಬದುಕುತ್ತಿರುವ ಹಾಂದಿ ನನ್ನ ಮಗನೇ, ಇನ್ನೊಂದಕ್ಷರ ನಮ್ಮ ಅಪ್ಪನ ಬಗ್ಗೆ ಮಾತೆತ್ತಿದರ ಮಗನ ನಿನ್ನ ಕತ್ತು ಕೊಯ್ದು ನಮ್ಮ ಹೊಲದ ಬದುವಿನಾಗ ಹುಗಿದು ಬಿಟ್ಟನ ಮಗನ. ಬಲು ಎಚ್ಚರದಿಂದ ಮಾತನಾಡು. ಎಚ್ಚರ ಶಕ್ತಿ, ರತ್ನದ ಹರನನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಈ ವಿಷಯ ನಾಗೇಶನಿಗೆ ಎಚ್ಚರ ವಹಿಸಿ ಮಾತನಾಡುವ್ಯಾ? ಲೇ
ಕೆಳಗಾಲ ಕಡಿವಾಣ ಹಾಕಿಸ್ಕೊಳ್ಬೇಡ. ಸುಮ್ಮನೆ ಇವಳನ್ನು ಬಿಟ್ಟು ಹೊರಟು ಹೋಗು ಇಲ್ಲಿಂದ. ಲೇನಾಗ್ಯಾ ಮೊಸಳೆಯ ದವಡೆಯಲ್ಲಿ ಸಿಲುಕಿಕೊಂಡಿರುವ ಈ ಹಸುಳೆಯನ್ನು ನಿನಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ನಪುಂಸಕನಲ್ಲ. ಸಿಕ್ಕಂತೆ ಕುರಿ ಹಾಲು ಕುಡಿದು ಕರಕ್ಕೆ ಕಂಕಣ ಕಟ್ಟಿ ರಂಗಕ್ಕೆ ವೀಳ್ಯ ಕೊಟ್ಟು ಶಡ್ಡು ಬಾರಿಸಿ ಕರಿ ನಾಗರನ ಜೊತೆ ಚಡ್ಡಿ ಹಾಕಿ ಶಡ್ಡು ಬಾರಿಸಲು ನಿಂತಿರುವ ಇವನು ಗಂಡುಗಲಿ. ಕಂಡ ಹೆಣ್ಣು ಮಕ್ಕಳಿಗೆ ಮಿಂಡನಾಗುವೆನೆಂದು ಮುಂದೆ ಬಂದವರ ರಕ್ತ ಕಾರಲು ಶಕ್ತಿ ಮೀರಿ ಹುಟ್ಟಿರುವ ಇವನು ಪುಂಡ ಪ್ರಚಂಡ ಹೊಲೆ. ನಾಗ್ಯಾ ನಿನಗೆ ಒಳ್ಳೆ ಮಾತಿನಿಂದ ಹೇಳುತ್ತಿರುವೆ, ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲವೆಂದು ತಿಳಿದು ಇವಳನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗುವ. ನಿನ್ನಂತವನ ಪಳ್ಳು ಬೆದರಿಕೆ ಹೆದರಿ ಇವಳನ್ನು ಬಿಟ್ಟು ಹೋಗಲಕ್ಕೆ ನಾನೇನು ನಪುಂಸಕನಲ್ಲ. ಏ ಶಕ್ತಿ, ನನ್ನೊಂದಿಗೆ ವೈರತ್ವ ಸಾಧಿಸುವುದು ತರವಲ್ಲ. ಲೇ ಶಕ್ತಿ, ಕರಿನಾಗರ ಮಿಡಿನಾಗರ ಜಾತಿಗೆ ಅಂಟಿಕೊಂಡನು ಈ ನಾಗರಾಜ. ಮನಸ್ಸು ಮಾಡಿದರೆ 101ನೇ ಕೊಲೆ ಪಾಶದಲ್ಲಿ ನಿನ್ನನ್ನು ಮೀಸಲಾಗಿಡಬೇಕಿದೆ ಮನಾಬಲಿ ಜ್ಯೋತಿ. ಆ ನಿನ್ನ ಕರಿನಾಗರ ಮಿಡಿನಾಗರ ಸರ್ಪಕ್ಕೆ ಪುಂಗಿ ಊದಿಸಿ ಆಟ ಆಡಿಸುವ ಹಾವಾಡಿಗಣ ಎಂದು ತಿಳಿ. ಲೇ ಶಕ್ತಿ, ಮೋತಿಗೆ ಮೋತು ಬೆಳೆಸಿ ನಿನ್ನ ವಂಶದ ಕುಡಿ ಕತ್ತರಿಸಿಕೊಳ್ಳಬೇಡ. ನಿಮ್ಮಂತ ಸಮಾಜ ದ್ರೋಹಿ ತಲೆ ಹಿಡುಕರ ಜೊತೆ ಹೋರಾಡಿ ಮಡಿದಾಗಲೇ ಸಿಗುವುದು ನನಗೆ ಮುಕ್ತಿ. ಲೇ ಮಗನ ಶಕ್ತಿ, ನಿನ್ನ 100 ಚೀಲದ ಗೂಡು ಸುಟ್ಟು ಬೂದಿಯಾದಾಗ ಎಲ್ಲಿ ಹೋಗಿತ್ತಲೇ ಮಗನ ನಿನ್ನ ಶಕ್ತಿ? ಲೇನಾಗ್ಯೋ ನನ್ನ ಹೊಟ್ಟೆಯಲ್ಲಿ ಉರಿತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಹೊತ್ತಿಸಬೇಡ ಈ ನನ್ನ ಕ್ರೋಧಾಜ್ಞೆಯನ್ನು. ನನ್ನ ಎದೆಯಲ್ಲಿ ಕಥಕಥನೆ ಕುದಿತಿರುವ ಸೇಡಿನ ಆವೇಶದ ಕಿಡಿಗೆ ಆರಿ ನಾರಾಯಣ ಅಡ್ಡೈಸಿ ಬಂದು ನನ್ನನ್ನು ತಡೆದರು. ನಮ್ಮ ಜೋಳದ ಗೂಡಿಗೆ ಬೆಂಕಿ ಇಟ್ಟ ಆ ವ್ಯಕ್ತಿಯ ಶಿರ ಕಡೆಯದೇನಾ ಬಿಡಲಾರೆ. ನಮ್ಮ ಮನೆತನಕ್ಕೆ ಕೇಡು ಬಗೆಯಲು ಯತ್ನಿಸುವ ವ್ಯಕ್ತಿ ಯಾರೇ ಆಗಿರಲಿ, ಅವರ ರುಂಡವನ್ನು ಕಡೆದು ನಮ್ಮೂರಾಗಿಸಿ ಬಾಗಿಲಿಗೆ ಕಟ್ಟದೇನಾ ಬಿಡಲಾರೆ. ನಾಗ್ಯಾ, ಸುಮ್ಮನೆ ಆ ಸೇಡಿನ ಆವೇಶದ ಕಿಡಿಯಲ್ಲಿ ನೀನು ಸಿಕ್ಕು ನನ್ನ ಕೈಯಲ್ಲಿ ಸತ್ತು ಹೋಗಬೇಡ. ಲೇ ಮಗನ ಶಕ್ತಿ, ನನ್ನಿ ಪ್ರೇಮದ ಕಾರೈಕೆ ಅಡ್ಡೈಸಿ ಬಂದು ಅವರ ಗಾಯವಾದ ಹುಲಿಯಂತೆ ಮಾಡಿರುವಂದ ಮೇಲೆ ಲೇ ಮಗನ ಶಕ್ತಿ, ಇದರ ಸೇಡನ್ನು ತೀರಿಸಿಕೊಳ್ಳದೆ ಬಿಡಲಾರೆ. मेहंदी लग लाती है छुप जाने के बाद, ले यमनी तू याद आती है दूर जाने के बाद. ಹೋಗು ಹೋಗು ನಾಗ್ಯಾ ಹೋಗು. ನಿನ್ನಂತ ಕೋತಿ ನನ್ನ ಮಕ್ಕಳಿಗೆ ಹೆದರಲಿಕ್ಕೆ ನಾನೇನು ಕೈಯಲ್ಲಿ ಬಳೆ ತೊಟ್ಟಿಲ್ಲ. ಹಾ ಯಮನ, ನೀನೇಕೆ ಈ ದಟ್ಟಡುವಿ ಕಾಡಿಗೆ ಒಬ್ಬಳೆ ಬರಲಿಕ್ಕೆ ಹೋಗಿದ್ದೆ? ನನ್ನ ತಂದೆ ದಿನಕ್ರಮದ ಪೂಜೆಗೆಂದು ಬಂದಿದ್ದೆ. ನನ್ನನ್ನು ಆ ಪಾಪಿಯಿಂದ ಪಾರು ಮಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ಅಸಹಾಯಕ ಸ್ಥಿತಿಯಲ್ಲಿದ್ದವರನ್ನು ಕೈ ಹಿಡಿದು ಕಾಪಾಡುವುದು ನಿಜವಾದ ಗಂಡಸಿನ ಧರ್ಮ. ಹಾ ಯಮನ, ನೀನೇನು ಮನೆಗೆ ನಡೆ. ನೋಡಿ ಶಕ್ತಿ, ನನ್ನ ಬಾಳಿಗೆ ನೀನು ಬೆಳಕಾಗಿ ನನ್ನ ಕೈಯನ್ನು ಹಿಡಿದು ನನ್ನನ್ನು ನಿಮ್ಮ ಸತ್ಯಾಗಿ ಸ್ವೀಕರಿಸಿಕೊಳ್ಳಿ ಅಂತ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ. ಎದ್ದೇಳು ಯಮನ, ಎದ್ದೇಳು. ನೀನು ತಿಳಿದುಕೊಂಡ್ರಷ್ಟು ಸುಲಭವಲ್ಲ ನಮ್ಮಿಬ್ಬರ ಮದುವೆ ವಿಷಯ. ಅದು ಅಲ್ಲದೆ ನಾನು ಅಣ್ಣ ಅತ್ತಿಗೆಯರ ಬಲೆಯಲ್ಲಿ ಬಿದ್ದ ಪ್ರಾಣಿ ನಾನು. ಆದರೂ ಮನೆಯಲ್ಲಿ ಹಿರಿಯರನ್ನು ಕೇಳೋಣ. ಅವರು ಒಪ್ಪಿದರೂ ಒಪ್ಪದಿದ್ದರೂ ನಿನ್ನನ್ನು ಕೈ ಹಿಡಿದು ಕಾಪಾಡುವ ಭಾರ ನನ್ನದು. ಮೆಚ್ಚಿದ ಶಕ್ತಿ ಈ ನಿಮ್ಮ ಉದ್ಧಾರ ಗುಣಕ್ಕೆ. ನಿಮ್ಮನ್ನು ಕೈ ಹಿಡಿಯಬೇಕಾದ್ರೆ ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ದೇನೋ ನಾ ಕಾಣೆ. ಹಾ ಯಮುನ, ಈ ತಂಪಾದ ಗಾಳಿಯಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಿ ಆನಂದಿಸು ಬಾಯಿ ನಿನ್ನ ಒಲವಿನ ಒಡೆಯನ ಹೃದಯವನ್ನು. ಆಯ್ತು ಶಕ್ತಿ, ನಿಮ್ಮಿಷ್ಟದಂತೆ ಆಗ್ಲಿ.
ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತೀನಿ ಚಿನ್ನ ನನ್ನ ಹೃದಯದ ಗುಡಿಯಲ್ಲಿ ದೇವತೆಯಂಗೆ ಪೂಜೆ ಮಾಡ್ತೀನಿ ನಿನ್ನ ತಂಗಾಳಿಯೇ ತಂಗಾಳಿಯೇ ನೀನೆಂದಿಗೂ ನನ್ನ ರಾಣಿ ನನ್ನ ಪ್ರೀತಿ ಕಾಯುವೆ ಬಿಸಿಲು ಮಳೆಗೆ ಏನೇ ಬಂದರು ನಿನ್ನ ಸೇರುವೆ ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ ಬಿಸಿಲು ಮಳೆಗೆ ಏನೇ ಬಂದರು ನಿನ್ನ ಸೇರುವೆ ನನ್ನ ಪ್ರೀತಿಯ ಅಪರಂಜಿ ನನ್ನ ಕೀಗುಲ ಗಂಜಿ ನಾ ಅಂದ್ರೆ ಬಾಳ ಕಾಳಜಿ ನಾ ಬಂದ ಬಾಳ ಕಾಳಜಿ ಜೀವ ಹೊರ ಚಿಂತಿಲ್ಲ ಯಾರಿಗೂ ಅಂಜಲ್ಲ ಎಂದೆಂದಿಗೂ ನೀನೆಲ್ಲ ನಿನ್ನ ಹೊರತು ಬ್ಯಾರೆ ಚಿಂತಿಲ್ಲ ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ ಗುಬ್ಬಿಗೂಡಿನೊಳಗೆ ನಾವು ಪ್ರೀತಿ ಮಾಡೋಣ ನನಗೆ ನೀನು ನಿನಗೆ ನಾವು ಕೂಡಿ ಬಾಳೋಣ ಗುಬ್ಬಿಗೂಡಿನೊಳಗೆ ನಾವು ಪ್ರೀತಿ ಮಾಡೋಣ ನೀನಿಲ್ದೆ ನಾನಿಲ್ಲ ನಾನಿಲ್ದೆ ನೀನಿಲ್ಲ ನಿನ್ನ ಹೊರತ ಬೇರೆ ಏನಿಲ್ಲ ನಿನ್ನ ಹೊರತ ಬೇರೆ ಏನಿಲ್ಲ ನನ್ನ ಪ್ರೀತಿ ಸುಳ್ಳಲ್ಲ ನೀನಿಲ್ದೆ ಏನಿಲ್ಲ ನನ್ನಾನೇ ನಿನ್ನ ಬಿಡೋದಿಲ್ಲ ಇನ್ನು ಮುಂದೆ ನೀನೇ ನನಗೆಲ್ಲ ನನಗೆ ನೀನು ನಿನಗೆ ನಾವು ಕೂಡಿ ಬಾಳೋಣ ಗುಬ್ಬಿಗೂಡಿನೊಳಗೆ ನಾವು ಪ್ರೀತಿ ಮಾಡೋಣ ನನಗೆ ನೀನು ನಿನಗೆ ನಾವು ಕೂಡಿ ಬಾಳೋಣ ಗುಬ್ಬಿಗೂಡಿನೊಳಗೆ ನಾವು ಪ್ರೀತಿ ಮಾಡೋಣ ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತೀನಿ ಚಿನ್ನ ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಹಂಗ ಪ್ರೀತಿ ಮಾಡ್ತೀನಿ ಚಿನ್ನ ತಂಗಾಳಿ ತಂಗಾಳಿ ನೀನೆಲ್ದಿಗೂ ನನ್ನ ರಾಣಿ ಹಾ ನಡಿ ಹೋಗೋಣ ಬನ್ನಿ ಹೋಗೋಣ.